ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರ ಭೇಟಿ. 23 ಸರ್ಕಾರಿ ಇಲಾಖೆಯ ಕಾರ್ಯವೈಖರಿಗಳ ಪರಿಶೀಲನೆ, ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿ. ಗ್ರಾಮ ಠಾಣೆ ಜಾಗ ಅಕ್ರಮ ಒತ್ತುವರಿ, ಖಾಸಗಿ ವ್ಯಕ್ತಿಗಳಿಂದ ಅತಿಕ್ರಮಣ, ಮಳವಳ್ಳಿ ತಾಲೂಕಿನ ಮೂಗನಕೊಪ್ಪಲು ಗ್ರಾಮದಲ್ಲಿ ಪ್ರತಿಭಟನೆ. ನ್ಯಾಯ ಕೊಡಿಸುವುದಾಗಿ ವಂಚನೆ, ನಾಗಮಂಗಲದಲ್ಲಿ ವಕೀಲರಿಂದ ಅನ್ಯಾಯ, ಅನ್ಯಾಯಕ್ಕೊಳಗಾದವರಿಂದ ಮುಷ್ಕರ. ಹುಸಿಯಾದ ಕಾಂಗ್ರೆಸ್ ಸರ್ಕಾರದ ಭರವಸೆ, ಯುವನಿಧಿ ಹೆಸರಿನಲ್ಲಿ ಯುವಕರಿಗೆ ಮಕ್ಮಲ್ ಟೋಪಿ, ಕೃಷಿ ಕೂಲಿಕಾರರ ಸಂಘ ಆರೋಪ. ಕರ್ನಾಟಕ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ 2023ರ ಸಂಬಂಧ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ದ ಸಂದರ್ಭದಲ್ಲಿ ವಿವಿಧ ಪ್ರಕರಣಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಗದು ಹಣ ಜಪ್ತಿ ಮಾಡಲಾಗಿದ್ದು, ಈ ಕುರಿತಂತೆ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಹಣ ಬಿಡುಗಡೆ ಸಮಿತಿಯ ಸಭೆ ನಡೆಯಿತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಅವರು ಹಣ ಬಿಡುಗಡೆ ಸಮಿತಿಯ ಅಧ್ಯಕ್ಷತೆ ವಹಿಸಿದರು. ಜಿಲ್ಲೆಯಲ್ಲಿ 21 ಪ್ರಕರಣಗಳಲ್ಲಿ 2 ಪ್ರಕರಣಗಳನ್ನು ಆದಾಯ ತೆರಿಗೆ ಇಲಾಖೆಗೆ ವಹಿಸಲಾಗಿತ್ತು. ಉಳಿದ 19 ಪ್ರಕರಣಗಳಲ್ಲಿ 11 ಪ್ರಕರಣವನ್ನು ಕಳೆದ ಬಾರಿ ಸಮಿತಿಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಂಡು ವಾರಸುದಾರರಿಗೆ ಹಣ ಹಿಂತಿರುಗಿಸಿದ್ದೇವೆ ಎಂದರು. ಇಂದಿನ ಸಭೆಯಲ್ಲಿ 4 ಪ್ರಕರಣಗಳಲ್ಲಿ ಒಟ್ಟು 11 ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ. ಉಳಿದಂತೆ 4 ಪ್ರಕರಣವನ್ನು ವಾರಸುದಾರರು ಸೂಕ್ತ ದಾಖಲೆ ಒದಗಿಸಿದ ನಂತರ ಸಮಿತಿಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಖಜಾನೆ ಉಪನಿರ್ದೇಶಕ ಸಿದ್ದಲಿಂಗಸ್ವಾಮಿ, ಮುಖ್ಯ ಲೆಕ್ಕಾಧಿಕಾರಿ ಧನಂಜಯ ಸೇರಿದಂತೆ ಇತರರಿದ್ದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ನೀಡಿದ್ದ ಭರವಸೆಗಳು ಹುಸಿಯಾಗಿದ್ದು, ವಿಶೇಷವಾಗಿ ಯುವಕರಿಗೆ ಯುವನಿಧಿ ಹೆಸರಿನಲ್ಲಿ ಟೋಪಿ ಹಾಕಿದ್ದಾರೆ ಎಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಪುಟ್ಟಮಾಧು ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಪುಟ್ಟಮಾಧುರವರು, ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಪದವೀಧರ ಯುವಕರಿಗೆ 3,000, ಡಿಪ್ಲೊಮಾ ಪದವೀಧರರಿಗೆ 1,500 ಎಂದು ಡಂಗೂರ ಬಾರಿಸಿದ್ದು, ಈಗ 2022-23 ಸಾಲಿನಲ್ಲಿ ಪಾಸಾದವರು 2 ವರ್ಷದವರೆಗೆ ಎಂದು ಹೇಳಿರುವುದು ಹಾಸ್ಯಾಸ್ಪದವಾಗಿದೆ. ಉಳಿದ ಪದವೀಧರರು ಇವರ ಕಣ್ಣಿಗೆ ಕಾಣುತ್ತಿಲ್ಲವೆ ಅಥವಾ ಇವರ ದೃಷ್ಟಿಯಲ್ಲಿ ಅವರು ಯುವಕರಲ್ಲವೇ ಅಂತ ತಿಳಿಸಿದರು. ಈ ದ್ವಂದ್ವ ನಿಯಮವನ್ನು ಬದಲಿಸಿ ನಿರುದ್ಯೋಗಿಗಳಾಗಿರುವ ಪದವೀಧರರೆಲ್ಲರಿಗೂ ಯುವನಿಧಿ ನೀಡಲಿ ಅಂತ ಒತ್ತಾಯಿಸಿದರು. ಒಂದು ಆ ಭರವಸೆಗಳಲ್ಲಿ ಭಾಳ ಪ್ರಮುಖವಾಗಿ ಯುವನಿಧಿಯನ್ನು ಅವರು ಘೋಷಣೆ ಮಾಡಿದರು. ಯುವನಿಧಿಯನ್ನು ಘೋಷಣೆ ಮಾಡಿ ಈಗ ಮೊನ್ನೆಯಿಂದ ಅವರು ರಾಗವನ್ನು ಬದಲಾಯಿಸಿದ್ದಾರೆ. ನಾವು 2022-23 ಸಾಲಿನಲ್ಲಿ ಕಂಪ್ಲೀಟ್ ಮಾಡಿರುವಂಥ ಯುವಕರಿಗೆ, ಪದವೀಧರ ಯುವಕರಿಗೆ ನಾವು ಈ ಯುವನಿಧಿಯನ್ನು ಕೊಡ್ತೇವೆ ಅಂತ ಹೇಳಿ ಅವರು ಮಾಡಿದ್ದಾರೆ. ಕೇವಲ 2 ವರ್ಷ ಅನ್ನುವಂಥದ್ದು ಏನು ಮಾಡಿದರೋ ಅತ್ಯಂತ ಅವೈಜ್ಞಾನಿಕವಾದದ್ದು. ಈ ನೀತಿಯನ್ನು ತಕ್ಷಣದಲ್ಲಿ ಅವರು ವಾಪಸ್ ತಗೋಬೇಕು. ಅವರು ಕೊಟ್ಟಂಥ ಭರವಸೆಯನ್ನು ಈಡೇರಿಸ್ಲಿಕ್ಕಾಗಬೇಕು. ಅಲ್ಲದೇ ಇದ್ದರೆ ಅವರು ಮತದಾರರಿಗೆ ಮತ್ತು ಯುವಕರಿಗೆ ಹಾಕಿದಂಥ ಟೋಪಿ ಅಂತ ನಾವು ಭಾವಿಸಬೇಕಾಗುತ್ತೆ. ರಾಜ್ಯದಲ್ಲಿ 1,08,00,000 ಕೃಷಿ ಕೂಲಿಕಾರರಿದ್ದು ವರ್ಷದಲ್ಲಿ ಸರಾಸರಿ 80 ದಿನಗಳ ಕೆಲಸ ಸಿಗುತ್ತಿದ್ದು, ಈ ವಿಭಾಗವು ಸಮಾಜದಲ್ಲಿ ಆರ್ಥಿಕ ಸಾಮಾಜಿಕವಾಗಿ ತೀವ್ರ ಕಣಗಾಡಿಸಲ್ಪಟ್ಟಿದೆ. ಸಮಾಜದ ಮುಖ್ಯವಾಹಿನಿಗೆ ತರಲು ಉದ್ಯೋಗ ಖಾತ್ರಿಯಲ್ಲಿ 600 ರೂಪಾಯಿ ಕೂಲಿ, 200 ದಿನದ ಕೆಲಸ ಸಿಗುವಂತೆ ನೀತಿ ರೂಪಿಸಬೇಕು. ಇಷ್ಟೇ ಕೂಲಿ ಇತರೆಲ್ಲ ದುಡಿಮೆಯಲ್ಲೂ ಸಿಗುವಂತೆ ಮಾಡಬೇಕು ಅಂತ ಆಗ್ರಹಿಸಿದರು. ಈ ಸಂಬಂಧ ಜೂನ್ 2 ಮತ್ತು 3 ರಂದು ಸಂಘದ ರಾಜ್ಯ ಸಮಿತಿ ಸಭೆ ಕರೆಯಲಾಗಿದೆ ಅಂತ ಅವರು ಹೇಳಿದರು. ಕಾಂಗ್ರೆಸ್ ಸರ್ಕಾರದವರು ಇದನ್ನು ಸೀರಿಯಸ್ ಆಗಿ ಗಮನಿಸಬೇಕು. ಗಮನಿಸಿ ಅವರು ಏನು ಕೊಟ್ಟಿದ್ದಾರೋ ಭರವಸೆಗಳನ್ನು, ಯಾವ್ಯಾವುದೋ ಷರತ್ತುಗಳನ್ನು ಹಾಕೋದ್ರ ಮೂಲಕ ಅವರು ಜನರಿಗೆ ಮೋಸ ಮಾಡಬಾರದು ಅನ್ನುವಂಥದ್ದು ಕೃಷಿ ಕೂಲಿಕಾರ ಸಂಘದ ಒತ್ತಾಯ. ಗೋಷ್ಠಿಯಲ್ಲಿ ಹನುಮೇಗೌಡ, ಅನುಮೇಶ್, ಶಿವಮಲ್ಲಯ್ಯ, ಸರೋಜಮ್ಮ, ಅಮಾಶಯ್ಯ, ಸಂತೋಷ್, ಅಬ್ದುಲ್ಲಾ, ರಾಮಯ್ಯ ಉಪಸ್ಥಿತರಿದ್ದರು. ಸಂವಿಧಾನ ವಿರೋಧಿ ಶಕ್ತಿಗಳಿಂದ ನಾಡನ್ನು ರಕ್ಷಿಸಲು ದುಡಿದ ಕೈಗಳನ್ನು ಗೌರವಿಸುವ ಹಾಗೂ ಅಭಿನಂದಿಸುವ ಕಾರಣದಿಂದ ಎದ್ದೇಳು ಕರ್ನಾಟಕ ವತಿಯಿಂದ ಮೇ 26ರಂದು ಬೆಂಗಳೂರಿನಲ್ಲಿ ಅಭಿನಂದನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಜನಶಕ್ತಿ ಸಂಘಟನೆಯ ಪೂರ್ಣಿಮಾ, ಪ್ರಗತಿಪರ ಚಿಂತಕರಾದ ಹುಲ್ಕೆರೆ ಮಹಾದೇವ್ ಹಾಗೂ ವಕೀಲರಾದ ಬಿಟಿ ವಿಶ್ವನಾಥ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎದ್ದೇಳು ಕರ್ನಾಟಕ ಸಂಘಟನೆಯ ಪ್ರಮುಖ ಮುಖಂಡರು ಹಾಗೂ ಪ್ರಗತಿಪರರು, ಈ ಬಾರಿಯ ಚುನಾವಣೆಯಲ್ಲಿ 112 ಪ್ರಗತಿಪರ ಹಾಗೂ ಸಾಮಾಜಿಕ ಸಂಘ ಸಂಸ್ಥೆಗಳ ಐಕ್ಯ ವೇದಿಕೆಯಾಗಿ ಹೊರಹೊಮ್ಮಿದ ಎದ್ದೇಳು ಕರ್ನಾಟಕ ತಳ ಸಮುದಾಯಗಳನ್ನು ಜಾಗೃತಿಗೊಳಿಸುವುದರಲ್ಲಿ ವಿಶೇಷ ಪಾತ್ರ ವಹಿಸಿತ್ತು. ಒಟ್ಟು 103 ಕ್ಷೇತ್ರಗಳನ್ನು ಸೂಕ್ಷ್ಮದಿಂದ ಗುರುತಿಸಿ ಅದರಲ್ಲಿ ಜಾತ್ಯತೀತ ಸಮುದಾಯಗಳ ಮತದಾನದ ಪ್ರಮಾಣವನ್ನು ಹೆಚ್ಚಿಸಲು, ಮತ ವಿಭಜನೆಯಾಗದಂತೆ ತಡೆಯಲು ವಿಶೇಷ ಪ್ರಯತ್ನ ಆಗಿತ್ತು ಅಂತ ಹೇಳಿದರು. ಈ ಅನ್ಯ ವರ್ಗದ ಎಲ್ಲ ಅಹಿಂದ ಮತಗಳಿಂದ ಹಿಡಿದು ಶ್ರಮಿಕರು, ಮಹಿಳೆಯರು,
ದೀನ ದಲಿತರು ಎಲ್ಲರ ಮತಗಳು ಹೀಗೆ ಒಗ್ಗೂಡಲಿಕ್ಕೆ ಭಾಳ ಕ್ಷಿಪ್ರಗತಿಯಲ್ಲಿ ಕಡಿಮೆ ಅವಧಿಯಲ್ಲಿ 112 ಸಂಘಟನೆಗಳು ಒಗ್ಗೂಡಿ ಎದ್ದು ನಿಂತ ಈ 7 ಸಂಘಟನೆ ಪ್ರಮುಖ ಕಾರಣ. ಸಂವಿಧಾನ ವಿರೋಧಿ ಶಕ್ತಿಗಳಿಂದ ನಾಡನ್ನು ರಕ್ಷಿಸಲು ಮೇ 26ರಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಸ್ವಾತಂತ್ರ್ಯ ಸೇನಾನಿ HS ದೊರಸ್ವಾಮಿ ಅವರು ನಮ್ಮನ್ನಗಲಿ ಮೇ 26ಕ್ಕೆ 2 ವರ್ಷಗಳಾಗುತ್ತಿದ್ದು ಈ ಹಿರಿಯ ಚೇತನಕ್ಕೆ ಘನತೆಯ ನಮನ ಸಲ್ಲಿಸುವ ಸಂದರ್ಭವೂ ಇದಾಗಿದೆ ಅಂತ ಹೇಳಿದರು. ಈ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK ಶಿವಕುಮಾರ್ ಅವರನ್ನು ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದ ಹಲವು ಗಣ್ಯರನ್ನು ಆಹ್ವಾನಿಸಲಾಗಿದೆ. ಜನ ಚಳವಳಿಯ ಏಕೈಕ ಪ್ರತಿನಿಧಿ ದರ್ಶನ್ ಪುಟ್ಟಣಿ ಅವರನ್ನು ಸಹ ಆಹ್ವಾನಿಸಲಾಗಿದೆ ಅಂತ ತಿಳಿಸಿದರು. ಈ ಒಂದು ನಾಡಿನ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಗೆದ್ದವರಿಗೆ ಜನಸಾಮಾನ್ಯರ ಸಮಸ್ಯೆಗಳ ಆಗ್ರಹವನ್ನು ನೀಡ್ತಾ ಅವ್ರ ಮುಂದೆ ಇಡ್ತಾ ಅವರ ಜವಾಬ್ದಾರಿಯನ್ನು ನೆನಪು ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳ 26ನೇ ತಾರೀಕು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಈಗ ಮುಖ್ಯಮಂತ್ರಿಗಳಾಗಿ ಒಂದು ತಮ್ಮ ಒಂದು ಪ್ರಮಾಣ ವಚನವನ್ನು ಸ್ವೀಕರಿಸಿರುವಂತಹ ಸಿದ್ದರಾಮಯ್ಯ ಅವರು ಕೂಡ ಬರ್ತಿದ್ದಾರೆ. ಅದಲ್ದಿರ ಜಿ ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಇವರುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಗೋಷ್ಠಿಯಲ್ಲಿ ಮಂಜುಳಾ, ವೈಮನ, ಚಂದ್ರಶೇಖರ್, ಸೌಮ್ಯ ಸೇರಿದಂತೆ ಇತರರಿದ್ದರು. ನ್ಯಾಯ ಕೊಡಿಸುವುದಾಗಿ ಹಣ ಪಡೆದು ವಕೀಲರೊಬ್ಬರು ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿ ನಾಗಮಂಗಲದಲ್ಲಿ ವ್ಯಕ್ತಿಯೊಬ್ಬರು ಏಕಾಂಗಿ ಮುಷ್ಕರ ಆರಂಭಿಸಿದ್ದಾರೆ. ವಕೀಲ ಉಮೇಶ್ ರವರಿಂದ ಅನ್ಯಾಯಕ್ಕೊಳಗಾಗಿರುವ ವ್ಯಕ್ತಿ ಏಕಾಂಗಿಯಾಗಿ ನಾಗಮಂಗಲದಲ್ಲಿ ಪ್ರತಿಭಟನೆ ಮುಂದುವರಿಸಿದ್ದಾರೆ. ವಕೀಲ ಉಮೇಶ್ ರವರು ಒಂದು ಕೇಸ್ ಪಡೆದಿದ್ದು ಅವರ ಫೀಸು 91,000 ರೂಪಾಯಿ ಮುಂಗಡವಾಗಿ ಪಡೆದಿದ್ದರು. ವಕಾಲತ್ತು ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದರು. ಆದ್ದರಿಂದ ನನ್ನ ದಾಖಲಾತಿಗಳನ್ನು ಪಡೆದು ಬೇರೆಯವರಿಗೆ ನನ್ನ ಕೇಸ್ ನೀಡಿದೆ. ಆದರೆ ನನ್ನ ಬಳಿ ಪಡೆದಂತಹ 91,000 ರೂಪಾಯಿಗಳನ್ನು ಕೊಡಲು ವಕೀಲ ಉಮೇಶ್ ರವರು ಸತಾಯಿಸುತ್ತಿದ್ದಾರೆ. ಈ ಸಂಬಂಧ ವಕೀಲರ ಸಂಘ ಮತ್ತು ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದು ನನಗೆ ನ್ಯಾಯ ಒದಗಿಸಬೇಕು ಅಂತ ವಕೀಲರ ಸಂಘದ ಎದುರು ಏಕಾಂಗಿ ಧರಣಿ ನಡೆಸಿದ್ದಾರೆ. ಧರಣಿ ನಿರತ ಧರಣೇಂದ್ರಯ್ಯ ಮಾತನಾಡಿ, ನಾನು ಬೆಳ್ಳೂರಿನಲ್ಲಿ ಜ್ವಾಲಮಾಲಾ ಟ್ರೇಡರ್ ನಡೆಸ್ಕೊಂಡು ಬರ್ತಿದ್ದೇನೆ. ನನ್ನದು ಒಂದು ಕೇಸ್ ಪಡೆದ ವಕೀಲ ಉಮೇಶ್ ರವರು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಲು 91,000 ರೂಪಾಯಿ ಪಡೆದು ಈಗ ನೀಡದೆ ವಂಚನೆ ಮಾಡುತ್ತಿದ್ದಾರೆ ಅಂತ ದೂರಿದರು. ಸಂಬಂಧ ಇಲ್ಲ ಅಂತ ಹೇಳಿದರೆ ಅದಕ್ಕೆ ನಾವು ಏನು ವಿಧಿ ಕಾಣದಲ್ಲೇ ದುಡ್ಡು ಕೊಟ್ಟು ಯಾಕೆ ಕಳ್ಕೋಬೇಕು? ಏನಾದ್ರೂ ಮೊಕದ್ದಮೆ ಹಾಕಿದಿದ್ರೆ ಅಥವಾ ಹೋಗಿ ಇನ್ನು ಅನ್ಬಿಟ್ಟು ಅಷ್ಟೋ ಇಷ್ಟೋ ನಾನು ಎಷ್ಟೋ ಇಷ್ಟು ಕೆಲಸ ಮಾಡಿದ್ನಪ್ಪ ಕೊಡು ಅಂತ ನಾವು ಹೇಳಿದಿದ್ರೆ ನಾವು ಅಷ್ಟೋ ಇಷ್ಟೋ ಬಿದ್ಬಿಟ್ಟು ಕೊಡ್ಬೋದಾಯ್ತು. ಕೊಡ್ತೀನಿ ಅಂತಾರೆ, ಕೊಡೋದಿಲ್ಲ. ಕೊಡ್ತಿದ್ರು ನಾವು ಹೆಂಗೆ ಇಷ್ಟೊಳ್ಳೋದು? ಆಮೇಲಿಂದ ನೀವು ಹಿಂಗೆ ಮಾಡಿದ್ರೆ ಹಿಂಗೆ ಕೇಳಿದ್ರೆ ನಾವು ಡಿಫಾರ್ಮಿಟಿ ಕೇಸ್ ಹಾಕ್ತೀನಿ ಅಂತಾರೆ. ಅವ್ರ ಹತ್ರ ಡಿಫಾರ್ಮಿಟಿ ಕೇಸ್ ಹಾಕೋಕ್ಕೆ ನಾನೇ ನನ್ನ ನ್ಯಾಯ ಮಾಡಿದ್ದೀನಿ. ದುಡ್ಡು ಇಸ್ಕೊಂಡು ಮಡಿಕೊಂಬಿಟ್ಟು ಕೇಸು ಹಾಕ್ತಲ್ಲ ದುಡ್ಡು ಕೊಡದಲ್ಲೇ ಇದ್ದರೆ ನಾವು ಈ ಮಾರ್ಗ ಹಿಡಿಬೇಕಾಯ್ತು. ಯಾರೂ ಮಾಡಲಿಲ್ಲ ಕೆಲವೇ ಜೈಲಿಗೆ ಹಾಕ್ಲಿ ಬಿಡಿ, ಜೈಲಲ್ಲೇ ಕಾಲ ಕಳೆದು ಬಿಡ್ತೀನಿ ಅಂತ. ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ 2 ವಿವಿಧ ಇಲಾಖೆಗಳಿಗೆ ಭೇಟಿ ನೀಡಿ ಇಲಾಖೆಗಳ ಕಾರ್ಯವೈಖರಿಗಳ ಬಗ್ಗೆ ತಿಳಿದುಕೊಂಡು ಆಡಳಿತವನ್ನು ಸುಧಾರಣೆ ಮಾಡಲು ಬೇಕಿರುವ ಅಗತ್ಯತೆಗಳ ಬಗ್ಗೆ ಸರ್ಕಾರಕ್ಕೆ 5 ವರದಿಗಳನ್ನು ಸಲ್ಲಿಸಿದೆ ಎಂದು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ 2ರ ಅಧ್ಯಕ್ಷರೂ ಆದ ನಿವೃತ್ತ IAS ಅಧಿಕಾರಿ TM ವಿಜಯ್ ಭಾಸ್ಕರ್ ತಿಳಿಸಿದರು. ವಾಣಿಜ್ಯ ತೆರಿಗೆ ಇಲಾಖೆಗೆ ಭೇಟಿ ನೀಡಿ ಅಧಿಕಾರಿಗಳು ಸಿಬ್ಬಂದಿಗಳೊಂದಿಗೆ ಅವರ ಕೆಲಸಗಳು ಹಾಗೂ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಮಾತನಾಡಿದ ವಿಜಯ್ ಕುಮಾರ್ ಅವರು, ಆಯೋಗವು ಈಗಾಗಲೇ 23 ಸರ್ಕಾರಿ ಇಲಾಖೆಗಳಿಗೆ ಭೇಟಿ ನೀಡಿ ಕಾರ್ಯವೈಖರಿಗಳನ್ನು ಪರಿಶೀಲಿಸಿ ಅವರಿಂದ ಸಮಸ್ಯೆಗಳು ಹಾಗೂ ಸಲಹೆಗಳನ್ನು ಸ್ವೀಕರಿಸಿ ಅಧ್ಯಯನ ನಡೆಸಿದೆ. ಅನೇಕ ಶಿಫಾರಸುಗಳನ್ನು ಮಾಡಿದೆ. ಇನ್ನು 16 ಇಲಾಖೆಗಳಿಗೆ ಆಯೋಗ ಭೇಟಿ ನೀಡಿ ಅಧ್ಯಯನ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಸನ್ನ ಕುಮಾರ್, ಬಾಲಸುಬ್ರಹ್ಮಣ್ಯ, ಕಲ್ಯಾಣ್ ಕುಮಾರ್, ಮಹೇದೇವ, ನಾಗೇಂದ್ರ, ಚಂದ್ರಶೇಖರ್ ಉಪಸ್ಥಿತರಿದ್ದರು. ಗ್ರಾಮ ಠಾಣೆ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವುದರ ಜೊತೆಗೆ ಗ್ರಾಮದ ಬಂಡಿದಾರಿಯನ್ನು ಸಹ ಖಾಸಗಿ ವ್ಯಕ್ತಿಗಳು ಆಕ್ರಮಿಸಿಕೊಂಡಿರುವುದನ್ನು ವಿರೋಧಿಸಿ ಮಳವಳ್ಳಿ ತಾಲೂಕಿನ ಮೂಗನಕೊಪ್ಪಲು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಮಳವಳ್ಳಿ ತಾಲೂಕು ಕಚೇರಿಗೆ ಮೆರವಣಿಗೆಯಲ್ಲಿ ಆಗಮಿಸಿದ ಪ್ರಾಂತ ರೈತ ಸಂಘದ ಮುಖಂಡರು, ಗ್ರಾಮಸ್ಥರು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಒತ್ತುವರಿದಾರರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ಭರತರಾಜ್ ಮಾತನಾಡಿ, ಗ್ರಾಮದ ಸಾರ್ವಜನಿಕ ಅನುಕೂಲಕ್ಕಾಗಿ ಮೀಸಲಾಗಿಸಿದ್ದ ಜಾಗದಲ್ಲಿ ಖಾಸಗಿ ವ್ಯಕ್ತಿಗಳು ಅಕ್ರಮ ಮಾಡಿಕೊಂಡು ಲೇಔಟ್ ಮೀಸಲು ಹೊರಟಿದ್ದಾರೆ ಎಂದು ದೂರಿದರು. ಇದಲ್ಲದೆ ಗ್ರಾಮಸ್ಥರು ಜಮೀನುಗಳಿಗೆ ತೆರಳಲು ಬಿಟ್ಟುಕೊಂಡಿದ್ದ ಬಂಡಿ ಜಾಗವನ್ನು ಸಹ ಆಕ್ರಮಿಸಿಕೊಂಡು ಲೇಔಟ್ ನಿರ್ಮಿಸುತ್ತಿದ್ದು ಈ ಬಗ್ಗೆ ಪ್ರಶ್ನಿಸಲು ಹೋದ ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿ ದಬ್ಬಾಳಿಕೆ ನಡೆಸುತ್ತಿರುವುದರ ಜೊತೆಗೆ ಗ್ರಾಮಸ್ಥರ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಿ ದೌರ್ಜನ್ಯ ಮಾಡಿದ್ದಾರೆ ಅಂತ ದೂರಿದರು. ಇಡೀ ಬಹುತೇಕವಾಗಿ ಆ ರಸ್ತೆಯಿಂದ ಮುಖ್ಯ ರಸ್ತೆಯಿಂದ ಹಿಂದಕ್ಕೆ ಹೋಗ್ತಕ್ಕಂತಹ ಜಮೀನು ಇರ್ಬೋದು,
ಮತ್ತೆ ಸುತ್ತಳ್ಳಿಗೂ ಹೋಗ್ತಕ್ಕಂತಹ ರಸ್ತೆಗಳು ಸೇರಿದಂಗೆ ಅಂದ್ರೆ ಬೇರೆ ಬೇರೆ ಗ್ರಾಮಗಳಿಗೂ ಹೋಗ್ತಕ್ಕಂತಹ ಒಂದು ದಾರಿ ಏನಿತ್ತು ಆ ಎಲ್ಲ ದಾರಿಯನ್ನ ಇವರು ಮುಚ್ಚಾಕೊಂಡಿದ್ದಾರೆ. ಆ ರೈತರು ನಮ್ಮ ಸಾಮಾನ್ಯ ರೈತರುಗಳು ಪ್ರಶ್ನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಅವ್ರನ್ನ ಬೆದರಿಕೆ ಹಾಕಿ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟು ಪೊಲೀಸನ್ನ ದುರ್ಬಳಕೆ ಮಾಡ್ಕೊಂಡು ಇವ್ರನ್ನ ಬೆದರಿಕೆ ಹಾಕ್ತಕ್ಕಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥದ್ದು. ಪ್ರತಿಭಟನೆಯಲ್ಲಿ ಸಂಘಟನೆ ಮುಖಂಡರಾದ ಲಿಂಗರಾಜ ಮೂರ್ತಿ, ಪ್ರಕಾಶ್ ಮಲ್ಲರಾಜ, ಚಂದ್ರರಾಜ್ ಸೇರಿದಂತೆ ಇತರರಿದ್ದರು. ಕೆರೆ ಆವರಣದಲ್ಲಿ ಸತ್ತು ಬಿದ್ದಿದ್ದ ವ್ಯಕ್ತಿಯೊಬ್ಬನ ಶವ ಮಳವಳ್ಳಿ ತಾಲೂಕಿನ ಹೊಸದಡ್ಡಿ ಗ್ರಾಮದ ಬಳಿ ಪತ್ತೆಯಾಗಿದೆ. ಗ್ರಾಮದ ಗವಿಸಿದ್ದೇ ಎಂಬುವರ ಮಗನಾದ 36 ವರ್ಷ ವಯಸ್ಸಿನ ರಘು ಎಂಬಾತನೇ ಮೃತಪಟ್ಟ ವ್ಯಕ್ತಿಯಾಗಿದ್ದು ಈತನ ಶವ ಮುಂಜಾನೆ ಗ್ರಾಮದ ಹೊರವಲಯದ ಕೆರೆ ಬಳಿ ಪತ್ತೆಯಾಗಿದೆ. ಈತ ಬೆಂಗಳೂರಿನ ಫ್ಯಾಕ್ಟರಿಯೊಂದರಲ್ಲಿ ಕೆಲಸ ಮಾಡಿಕೊಂಡು ತನ್ನ ಕುಟುಂಬ ಸಮೇತ ವಾಸವಿದ್ದು ನಿನ್ನೆ ಗ್ರಾಮಕ್ಕೆ ಬಂದಿದ್ದು ಎನ್ನಲಾಗಿದೆ. ಮುಂಜಾನೆ ಈತ ಕೆರೆ ಬಳಿ ಸತ್ತು ಬಿದ್ದಿರುವುದು ಪತ್ತೆಯಾಗಿದ್ದು ಶವದ ಬಳಿ ಮದ್ಯದ ಬಟರ್ಗಳು ಮಾತ್ರೆಗಳು ಪತ್ತೆಯಾಗಿವೆ. ಮದ್ಯದ ಜೊತೆಗೆ ಕ್ರಿಮಿನಾಶಕ ಔಷಧಿಯನ್ನು ಬೆರೆಸಿಕೊಂಡು ಸೇವಿಸಿ ಸಾವನ್ನಪ್ಪಿರಬಹುದು ಎಂದು ಶಂಕಿಸಲಾಗಿದೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ದಲಿತ ವರ್ಗದ ಪ್ರಭಾವಿ ರಾಜ್ಯ ನಾಯಕರಾಗಿ ಹೊರಹೊಮ್ಮತಾ ಇರುವಂತಹ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರಿಗೆ ನೂತನ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿ ಸ್ಥಾನ ನೀಡಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಒತ್ತಾಯಿಸಿದ್ದಾರೆ. ಮಳವಳ್ಳಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿ ಕೆ ಜಗದೀಶ್ ಮಹಾದೇವ ಅವರು ಜಿಲ್ಲೆಯಲ್ಲಿ ನೆಲಕಚ್ಚಿದ ಕಾಂಗ್ರೆಸ್ಅನ್ನು ಪುನರ್ ಸಂಘಟಿಸಿ 6 ಸ್ಥಾನಗಳನ್ನು ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿರುವುದರ ಜೊತೆಗೆ ರಾಜ್ಯದಲ್ಲಿ 75% ಸೂಚಿಸಿದ ಸಮುದಾಯದ ಕಾಂಗ್ರೆಸ್ ಬೆಂಬಲಿಸುವಲ್ಲಿ ನರೇಂದ್ರ ಸ್ವಾಮಿ ಅವರ ಪ್ರಭಾವ ಕಾರಣವಾಗಿರುವುದರಿಂದ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಆಗ್ರಹಿಸಿದರು. ಇಡೀ ರಾಜ್ಯದಲ್ಲಿ ಭಾರಿ ಬಹುಮತದ ಅಂತರದಿಂದ ಗೆದ್ದಿರ್ತಾರೆ ಅವರು. ಈ ಜಿಲ್ಲೆಗಷ್ಟೇ ಅಲ್ಲದೆ ಈ ರಾಜ್ಯಕ್ಕೂ ಮತ್ತು ರಾಷ್ಟ್ರಕ್ಕೂ ಅವರ ಅಗತ್ಯತೆ, ಅವರ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕೆ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಈಗಿನ ಅವರಿಗೆ ಸಚಿವ ಸ್ಥಾನಮಾನವನ್ನು ಕೊಡಬೇಕು ಅಂತ ನಾವೆಲ್ಲರೂ ಕೂಡ ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಗೋಷ್ಠಿಯಲ್ಲಿ ಮಹಾದೇವಪ್ಪ, ಮುದ್ದಯ್ಯ, ಮನುರಾಜ್ ಉಪಸ್ಥಿತರಿದ್ದರು. ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಪಿ ರುದ್ರೇಶ್ ಅವಿರೋಧವಾಗಿ ಆಯ್ಕೆಯಾದರು. ನವೀನ್ ಕುಮಾರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ರುದ್ರೇಶ್ ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನು ಚುನಾವಣಾಧಿಕಾರಿ ಬಿ ಎಚ್ ಕಾಳಿರಯ್ಯ ಘೋಷಣೆ ಮಾಡಿದರು. ನೂತನ ಉಪಾಧ್ಯಕ್ಷ ರುದ್ರೇಶ್ ಮಾತನಾಡಿ, ಶಾಸಕ ಚಲುವರಾಯಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯ ಎಲ್ಲ ಸದಸ್ಯರು ವಿಶ್ವಾಸ ಪಡೆದು ಪಂಚಾಯಿತಿ ಸಮಗ್ರ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿದರು. ಶಾಸಕ ಚಲುವರಾಯಸ್ವಾಮಿಯವರ ಉಪಾಧ್ಯಕ್ಷರಾಗಕ್ಕೆ ಅವರೇ ಕಾರಣ, ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯುವಕರವರು, ಹಾಗೂ ನಮ್ಮ ಡಿ ಸಿ ಬ್ಯಾಂಕು ಮುಂದಿನ ಅಧ್ಯಕ್ಷರು ಜೋಗಿಗೌಡರು ಇವರೆಲ್ಲ ಸಹಕಾರದಿಂದ ಇವತ್ತು ಕೊಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಈ ಸಂದರ್ಭದಲ್ಲಿ ಉಮಾಶಂಕರ್, ನವೀನ್ ಕುಮಾರ್, ಕವಿತಾ ದಿವಾಕರ್, ಸಂತೋಷ್ ಸೇರಿದಂತೆ ಇತರರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರ ಭೇಟಿ, 23 ಸರ್ಕಾರಿ ಇಲಾಖೆಯ ಕಾರ್ಯವೈಖರಿಗಳ ಪರಿಶೀಲನೆ, ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿ. ಗ್ರಾಮ ಠಾಣೆ ಜಾಗ ಅಕ್ರಮ ಒತ್ತುವರಿ, ಖಾಸಗಿ ವ್ಯಕ್ತಿಗಳಿಂದ ಅತಿಕ್ರಮಣ, ಮಳವಳ್ಳಿ ತಾಲೂಕಿನ ಮೂಗನಕೊಪ್ಪಲು ಗ್ರಾಮದಲ್ಲಿ ಪ್ರತಿಭಟನೆ. ನ್ಯಾಯ ಕೊಡಿಸುವುದಾಗಿ ವಂಚನೆ, ನಾಗಮಂಗಲದಲ್ಲಿ ವಕೀಲರಿಂದ ಅನ್ಯಾಯ, ಅನ್ಯಾಯಕ್ಕೊಳಗಾದವರಿಂದ ಮುಷ್ಕರ. ಹುಸಿಯಾದ ಕಾಂಗ್ರೆಸ್ ಸರ್ಕಾರದ ಭರವಸೆ, ಯುವ ನಿಧಿ ಹೆಸರಿನಲ್ಲಿ ಯುವಕರಿಗೆ ಮಖಮಲ್ ಟೋಪಿ, ಕೃಷಿ ಕೂಲಿಕಾರರ ಸಂಘ ಆರೋಪ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ ಸ್ವರ್ಣ ಟಿವಿ, ಇದು ಬಾಂಧವ್ಯಗಳ ಬಿಸುಗೆ. ವಂದನೆಗಳು. ಇದು ಬಾಂಧವ್ಯಗಳ ಬೆಸುಗೆ.